ಹಾಯ್ ಎವ್ರಿವನ್, ಎಲ್ಲ ಸಿ ಇ ಟಿ ವಿದ್ಯಾರ್ಥಿಗಳಿಗೆ ನಮ್ಮ ಚಾನಲ್ಗೆ ಸ್ವಾಗತ. ಸಿ ಇ ಟಿ ಫಲಿತಾಂಶದ ಬಗ್ಗೆ ವಿದ್ಯಾರ್ಥಿಗಳು ಕೇಳ್ತಾ ಇದ್ದೀರಾ. ದಿನಾಂಕ ನೂರು ಬದಲಾವಣೆ ಆಗುತ್ತಾ, ನಾಳೆ ಬರುತ್ತಾ ಇಲ್ವ, ಅದ್ರ ಬಗ್ಗೆ ಕ್ಲಾರಿಫೈನ ಮಾಡ್ತೀವಿ. ಚಾನಲ್ಗೆ ನೀವಿನ ಸಬ್ಸ್ಕ್ರೈಬ್ ಆಗಲಿ, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಇಷ್ಟ ಆದರೆ ಲೈಕ್ನ ಮಾಡಿ. ವಿದ್ಯಾರ್ಥಿಗಳು ಈ ಹಿಂದೆ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ ನಮಗೆ, ಜೂನ್ 15ರಂದು ಫಲಿತಾಂಶ ಪ್ರಕಟಣೆ ಮಾಡ್ತೀವಿ ಅಂತ. ಈ ಹಿಂದೆ ಜೂನ್ 12 ಅಂತ ಹೇಳಿದರು, ಬಟ್ ಇನ್ನೂ ಕೂಡ ರಿಸಲ್ಟ್ ಏನು ಕೂಡ ನಿಮ್ಮದು ರಿಸಲ್ಟ್ ಅದರ ನಿಮ್ಮ ರ್ಯಾಂಕಿಂಗ್ ಕೂಡ ಇನ್ನೂ ಕೂಡ ಅಪ್ಡೇಟ್ ಆಗಿರಲಿಲ್ಲ ನಿಮ್ಮ ರ್ಯಾಂಕಿಂಗ್ ನಿಮ್ಮ ಪಿ ಯು ಮಾರ್ಕ್ಸ್ ಮೇಲೆ. ಆ ನಿಟ್ಟಿನಲ್ಲಿ ಜೂನ್ 15ಕ್ಕೆ ನಿಮಗೆ ಫಲಿತಾಂಶ ಪ್ರಕಟ ಮಾಡ್ತೀವಿ ಅಂತೇಳಿ ಒಂದು ಮಾಹಿತಿ ಕೂಡ ಬಂದಿತ್ತು. ಅದರಲ್ಲಿ ನೀವು ನೋಡೋದಾದ್ರೆ ಮೇಯ್ನಾಗಿ ಯಾವುದೇ ಫಲಿತಾಂಶ ಪ್ರಕಟ ಮಾಡಬೇಕಂದ್ರೆ ಒಂದು ಸಲ ಅವರು ಒಂದು ನೋಟಿಫಿಕೇಷನ್ ಹೊರಡಿಸ್ಬೇಕಾಗುತ್ತೆ, ಯಾವ ದಿನಾಂಕದಂದು ಯಾವ ಸಮಯದಂದು ನಿಮಗೆ ಫಲಿತಾಂಶ ಪ್ರಕಟಣೆ ಮಾಡ್ತೀವಿ ಅಂತ. ಸದ್ಯದ ಮಟ್ಟಿಗೆ ಇನ್ನೂ ಕೂಡ ಅದೇ ರೀತಿ ನೋಟಿಫಿಕೇಷನ್ ಕೂಡ ಹೊರಡಿಸಿಲ್ಲ, ಇನ್ನೂ ಕೂಡ ಕಾಲಾವಕಾಶ ಇದೆ ಈ ಸಂಜೆವರೆಗೂ. ಕೆ ಎ ಅವರು ನಿಮಗೆ ಅಫಿಷಿಯಲಾಗಿ ಕೆ ಎ ಕಡೆಯಿಂದ ಅಫಿಷಿಯಲಾಗಿ ನಿಮಗೆ ಪ್ರೆಸ್ ನೋಟ್ ಕೂಡ ಬರ್ಬೋದು, ಅದೇ ರೀತಿ ನಿಮಗೆ ಕೆ ಇ ವೆಬ್ಸೈಟಲ್ಲಿ ಕೂಡ ನೋಟಿಫಿಕೇಷನ್ ಕೂಡ ಹೊರಡಿಸ್ತಾರೆ ನಿಮಗೆ ರಿಸಲ್ಟ್ ಡೇಟ್ ಬಗ್ಗೆ. ಏನು ಸಾಕಷ್ಟೇನು ಬದಲಾವಣೆ ಆಗೋದಿಲ್ಲ, ನಾಳೆನೇ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಸಣ್ಣ ಪುಟ್ಟ ಬದಲಾವಣೆ ಆದರೆ ನಾಡಿದ್ದು ಕೂಡ ಬರಬಹುದು, ಹೇಳೋಕ್ಕಾಗೋದಿಲ್ಲ. ಬಟ್ ಕೆ ಎ ಅವರು ನಿಮಗೆ ಒಂದು ಟೈಮ್ ನಿಮಗೆ ಅಪ್ಡೇಟ್ ಕೂಡ ಮಾಡ್ತಾರೆ ನೋಟಿಫಿಕೇಷನ್ ಹೊರಡಿಸಿ, ಆಗ ನಿಮಗೆ ಕನ್ಫರ್ಮೇಷನ್ ಗೊತ್ತಾಗುತ್ತೆ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿರೋ ನಿಮಗೆ ಏನೆಲ್ಲ ಬದಲಾವಣೆ ಆದರೆ ಅದೇ ರೀತಿ ಏನಾದರೂ ಅಪ್ಡೇಟ್ ಕೂಡ ಬಂದರೆ ಎಲ್ಲದ್ರ ಬಗ್ಗೆ ನಾವು ನಿಮಗೆ ಡೀಟೇಲಾಗಿ ವೀಡಿಯೋ ಮಾಡಿ ತಿಳಿಸಿಕೊಡ್ತೀವಿ. ಇದು ಇವತ್ತಿನ ವಿಡಿಯೋ. ಥ್ಯಾಂಕ್ ಯು ಫಾರ್ ವಾಚಿಂಗ್.